ಸುಂದರಿ ಪ್ರಾಣೇಶ್ವರ ಮನೋಹರಿ, ಇದು ನಮಸ್ಕರಿಸುವೇನು ಪ್ರಿಯ. ಸ್ವಾಗತ ಸುಸ್ವಾಗತ, ಸ್ವಾಗತ ಸುಸ್ವಾಗತ. ನಲ್ಲನೆ ನಿನ್ನ ನೋಡುತ್ತ ಪ್ರೀತಿಯ ಮಾತಾಡುತ್ತ, ನಲ್ಲನೆ ನಿನ್ನ ನೋಡುತ್ತ ಪ್ರೀತಿಯ ಮಾತಾಡುತ್ತ, ಸಿರಿಯ ಸುಖ ನೀಡುತ್ತ. ಸ್ವಾಗತ ಸುಸ್ವಾಗತ. ಪ್ರೀತಿ ಮಾತುಗಳ ತೋರಣ ಕಟ್ಟಿದೆ ನೋಡಿಯ, ಪ್ರೇಮ ಮಂದಿರದ ಕದವ ತೆರೆದಿದೆ ಮಾರಿಯ, ಪ್ರೀತಿ ಮಾತುಗಳ ತೋರಣ ಕಟ್ಟಿದೆ ನೋಡಿಯ, ನನ್ನ ಆಸೆಗಳ ಕಾಣಿಯ. ಪ್ರಾಣೇಶ್ವರ, ನಾನು ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ ಈ 4 ದಿನಗಳಿಂದಲೂ ಹಂಬಲಿಸುತ್ತೇವೆ. ಈ ದಿನ ಅದು ಲಭಿಸಿತು ಪ್ರಿಯ. ಉತ್ತರ ಸುಖ ಸವಿ ಪ್ರೇಮ ಬನದ ಕೋಗಿಲೆ. ಉತ್ತರ ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಕನಸು ಚಿನ್ನಗುವ ಚಂಚಲೆ ಸಕನ ನಿನ್ನ ತೋಳಿದ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಕನಸಿನ ಚಿನ್ನಗುವ ಚಂಚಲೆ ಸಕನ ನಿನ್ನ ತೋಳಿಂದ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ. ಬಾಸನಿಗೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಕನಸಿನ ಚಿನ್ನಗುವ ಚಂಚಲೆ ಸಕನ ನಿನ್ನ ತೋಳಿಂದ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಚಂಚಲೆ ತೋಳಿಂದ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ.
ಉತ್ತರ ಪ್ರಾಣೇಶ್ವರಿ. ನಿನ್ನ ಇರೋ ಬಗೆ ಮನಮುದ ಹೊಳೆವ ಕಣ್ಣೋಟಗೆ ತನುವುದ ಹಿಂದಿದೆ. ನಿನ್ನ ಇರೋ ಬಗೆ ಮನಮುದ ಹೊಳೆವ ಕಣ್ಣೋಟಗೆ ನಿನ್ನ ದೇವದರ್ಶನವನ್ನೇನೋ ಹೊಂದಿದೆ, ಆದರೆ ಆತನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ ದೇವಿ? ನನ್ನ ಸರ್ವಸ್ವವನ್ನೇ ನಿನ್ನದಾಗಿ ಕೊಟ್ಟಿರುವೆ. ಇದು ನನ್ನದಾಗಿ ಅದೇ ನುಡಿದಿರುವುದು. ಈ ನಿನ್ನ ಹೃದಯದ ಪ್ರೇಮ ಅದು ಮೊದಲಿನಿಂದಲೂ ನಿಮ್ಮದೇ ಆಗಿರುವಾಗ ಪುನಃ ಕೊಡುವ ಅಗತ್ಯವಿದವಲ್ಲ ಸ್ವಾಮಿ. ಉತ್ತರ ನಾನು ಅದನ್ನು ಬಲ್ಲೆನು. ಪ್ರೇಮದಿ ಕರೆಯುವೆ ನಲಿಯುತ್ತಾ ನಗುತ್ತಾ ಬಾರೆ ಪ್ರೇಯಸಿ ವರುಷದಿ ಸರಸವನಾಡುವ ನಾವು ಬಾರೆ ರೂಪಸಿ. ಉತ್ತರ ಕರೆಯುವೆ ನಲಿಯುತ್ತ ನಗುತ್ತಾ ಬಾರೆ ಪ್ರೇಯಸಿ ಔಷಧಿ ಸರಸವನಾಡುವ ನಾವು ಬಾರೆ ರೂಪಸಿ. ಆಹಾ ಕರೆಯುವೆ ನಲಿಯುತ್ತ ನಗುತ್ತಾ ಬಾರೆ ಪ್ರೇಯಸಿ ಔಷಧಿ ಸರಸವನಾಡುವ ನಾವು ಬಾರೆ ರೂಪಸಿ. ಆಹಾ ಇಲೇಕೆ ಸನಿಹವಾರೆ ನನ್ನಾಗೆ ದೂರ ದೂರ ಇಲೇಕೆ ಸನಿಹವಾರೆ ನನ್ನಾಗೆ ನಿನ್ನ ಕಣ್ಗಳ ರವಿಕಾಂತಿ ಬಯಸುತ್ತಿಹದು ಶಾಂತಿ. ಕಣ್ಗಳ ರವಿಕಾಂತಿ ಬಯಸುತ್ತಿಹದು ಶಾಂತಿ. ಆಡಿ ಕುಣಿಯುವ ಬಾ ಸೇರಿ ನಲಿಯುವ ಬಾ ಆಡಿ ಕುಣಿಯುವ ಬಾ. ಆಡಿ ಕುಣಿಯುವ ಬಾ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತಾ
ಸರಸವನಾಡುವ ನಾವು ಬಾರೇ ರೂಪಸಿ. ನನ್ನ ಬಯಕೆ ನುಡಿಯ ಕೋಗಿಲೆಯ ಗಾನ ನಡೆಯನು ವಿಲಿನ ನರ್ತನ. ನುಡಿಯ ಕೋಗಿಲೆಯ ಗಾನ ನಡೆಯನು ವಿಲಿನ ನರ್ತನ. ಬಾರೆ ಬಾಗೆಳತಿ ಪ್ರೇಮದ ಸುಧತಿ. ಬಾರೆ ಬಾಗೆಳತಿ ಪ್ರೇಮದ ಸುಧತಿ. ಪ್ರೇಮದಿ ಕರೆಯುವೆ ನಲ್ಲಿ ತನಗೊತ್ತ ಬಾರೆ ಪ್ರೇಯಸಿ. ಹರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ. ಉತ್ತರ ಪ್ರಾಣೇಶ್ವರ, ನಾನದನ್ನು ಬಲ್ಲೆನು. ಉತ್ತರ ನಾನದನ್ನು ಬಲ್ಲೆನು. ಪ್ರತಿದಿನವೂ ಪ್ರತಿಕ್ಷಣವೂ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಆಸೆ. ಉತ್ತರ ಇಲ್ಲಿ ನೋಡು. ಎಲ್ಲಿ ಸ್ವಾಮಿ? ವಸಂತದ ಬಳ್ಳಿಯು ದಿನ ದಿನವೂ ತನ್ನ ಹೊಸ ಹೊಸ ಕಾಂತಿಯಿಂದ ಜಗತ್ತನ್ನೇ ಬೆಳಗುತ್ತಿರುವನು. ಪ್ರಾಣೇಶ್ವರಿ, ಸರ್ವಸಾಕ್ಷಿಯಾದ ಸೂರ್ಯದೇವನು ಹೊಸ ಹೊಸ ಕಾಂತಿಯಿಂದ ಜಗತ್ತನ್ನೇ ಬೆಳಗುತ್ತಿರುವನು. ಪ್ರಾಣೇಶ್ವರಿ ದೇವ, ಈ ದಿನದ ಆನಂದವೇ ನಾಳಿನ ದುಃಖದ ಮೂಲ. ಪ್ರೇಮದ ವಿಚಾರವಾಗಲವೇ ದೇವಿ? ಅದೇ ಸ್ವಾಮಿ. ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ, ವಿರಹ ಮತ್ತು ಸಮ್ಮಿಲನಗಳು ಉಭಯ ಭಾವನೆಗಳ ಆಕರ್ಷಣೆ ವಿಕರ್ಷಣೆಗಳ ಪ್ರೇಮ ಸಜೀವ. ಪ್ರಾಣೇಶ್ವರಿ, ಹೃದಯೇಶ್ವರಿ, ನಿನ್ನೆಯ ದಿವಸ ತೀವ್ರ ವಿಯೋಗ ಶೋಕದಿಂದ ದಗ್ಧರಾಗಿದ್ದೆವು. ಆದರೆ ಈ ದಿವಸ ಪುನಃ ಸಂತಲರಾಗಿರುವು. ಈ ಆನಂದದ ಸುಪ್ರಭಾತದಲ್ಲಿ ನಾವು ಹೊಸ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಆಸೆ. ಉತ್ತರ ಪ್ರಾಣೇಶ್ವರ, ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತರಾದ ನಾನು ನಿರಾಕರಿಸುವನೇ? ಎಷ್ಟೇ ಆದರೂ ಪ್ರೇಮದ ವಿಚಾರದಲ್ಲಿ ತಾವು ಮಹಾ ಪಂಡಿತರಲ್ಲವೇ? ಹೌದಲ್ಲವೇ ಪ್ರಿಯ? ತಮ್ಮ ಈ ಚಿಂತೆಯನ್ನು ನಾವು ನಡೆಯುವೆನು. ಬನ್ನಿ ಪ್ರಿಯ, ಈ ಪೀಠವನ್ನು ಅಲಂಕರಿಸಿ. ದೇವ, ನಾನೇ ಆಯ್ದು ತಂದು ಹೂಗಳಿಂದ ಕಟ್ಟಿದ ಈ ಪುಷ್ಪ ಮಾಲಿಕೆಯನ್ನು ಧರಿಸಿ ಭಕ್ತರಲ್ಲಿ ಪ್ರಸನ್ನಾಗುವುದೇವ? ಆಗಲಿ, ಸಂತೋಷವಾಗಿ. ಮನಸೋತೆನು ನನ್ನ ನಿನಗೆ ಬಾಬಳಿಗೆ ಬಿಡುಮೋನ
ಪ್ರಾಣವಿಲ್ಲವಾ ಬಾಯಿನಿಯ ಉತ್ತರ ಓ ನಲ್ಲನೆ ಸವಿ ಮಾತೊಂದ ನುಡಿದೆಯ ನಾನೇನನು ನುಡಿಯಲು ನನ್ನ ತಿಳಿಸೆಯ ಪ್ರಿಯ ಪ್ರಾಣೇಶ್ವರಿ ಪ್ರಾಣೇಶ್ವರಿ ನಾನಿನ್ನ ಬೇಡೆನು ಎಂದಿಗೂ ಉತ್ತರ ಹೌದಲ್ಲವೇ ಪ್ರಿಯ ಹೌದು ಸ್ವಾಮಿ ಪ್ರಾಣೇಶ್ವರಿ ಪ್ರಾಣವಿಲ್ಲವಾ ರಾಜ ಮುದ್ದು ರಾಜ ರಾಜ ಮುದ್ದು ರಾಜ ಲೋಕವಂತ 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 ಗೋಪನನ್ನೇಕೆ ಮುದ್ದು ರಾಜ ಸರಸದ ಮೇಲೆ ದೂರವಿಲ್ಲಬೇಕೆ ಕೋಪಬೇಕೆ ನಿನಗಾಗಿ ಬಂದೆ ಓ ನಗುವ ತಂದೆ ನಿನಗಾಗಿ ಬಂದೆ ಓ ನಗುವ ತಂದೆ ನನ್ನದೆಲ್ಲ ನಿನ್ನೆ ಪ್ರಾಣೇಶ್ವರಿ ರಾಜ ಮುದ್ದು ರಾಜ ಪ್ರಿಯತಮ ಪ್ರಾಣೇಶ್ವರಿ ಬೇಸರವಾಗುತ್ತಿರುವುದೇ ಪ್ರಿಯ ಹೌದು ಏಕೆ ಪ್ರಾಣೇಶ್ವರ ನೀವು ಪ್ರೇಮ ಪೂಜೆಯನ್ನು ಇನ್ನೂ ಅವಶ್ಯಕತೆ ಇದೆ ಅನ್ನಿಸ್ತದೆ ಹೌದೇ ಪ್ರಿಯ ಹೌದು ಹಾಗೆ ಆಗಲಿ ಸ್ವಾಮಿ ಆ ಮೋಡ ಬಾನಲ್ಲಿ ತೇಲಾಡುತ್ತ ನಿನಗಾಗಿ ನಾ ಬಂದೆ ನೋಡಿ ನನ್ನ ನಿನ್ನ ಸಂದೇಶವ ನನಗೆ ಹೇಳಿದೆ ಆ ಮೋಡ ಬಾನಲ್ಲಿ ತೇಲಾಡುತ್ತ ನಿನಗಾಗಿ ನಾ ಬಂದೆ ನೋಡಿ ನನ್ನ ನಿನ್ನ ಸಂದೇಶವ ನನಗೆ ಹೇಳಿದೆ ನನಗೆ ಹೇಳಿದೆ ಪ್ರಿಯ ಪ್ರಾಣೇಶ್ವರಿ ಸ್ವಲ್ಪವಾದ್ರೂ ನಗಬಾರದೆ ಸ್ವಾಮಿ ಉತ್ತರ ನಗುವಿರಾ ಮನಸೋದಿನ ನನ್ನ ನನಗೆ ಬಿಡುಮೌನ ಮಾರ ಕಾವಲಿದೆ ಬಿಡುಮೌನ ಮಾರ ಕಾವಲಿದೆ ಮನಸೋದಿನ ಪ್ರಾಣೇಶ್ವರಿ ಪ್ರಾಣೇಶ್ವರಿ ದೇವರು ಪ್ರಸನ್ನನಾಗಿ ನನ್ನ ಪಾಶದಲ್ಲಿ ನಿನಗೆ ಸ್ಥಾನವನ್ನು ಕೊಟ್ಟಿರುವನು ಮಾ ಪ್ರೇಯಸಿ ಕುಳಿತುಕೋ ಪ್ರಾಣೇಶ್ವರ ಮನೋಹರಿ ಸುಂದರಿ ಇದೇನು ಇಂತಹ ಮುಖಭಂಗಿ ನನ್ನಿಂದ ಏನಾದರೂ ಅಪರಾಧವಾಯಿತೆ ಸ್ವಾಮಿ ಇಲ್ಲವಲ್ಲ ದೇವಿ ಹೇಗಾಯಿತು ಪ್ರಾಣೇಶ್ವರಿ ದ್ರೋಣನ ಚಕ್ರವ್ಯೂಹವನ್ನು ಬೇಯಿಸುವುದಾಗಿ ಯುಧಿಷ್ಠಿರ ರಾಜೇಂದ್ರರಿಂದ ಅನುಮತಿಯನ್ನು ಪಡೆದು ನಾನು ಯುದ್ಧಕ್ಕೆ ಹೊರಟಿರುವೆನು ನನ್ನನ್ನು ತಡೆಬೇಡ ನಗುಮುಖದಿಂದ ಕಳಿಸಿಕೊಡಬಾರದೆ ದೇವಿ ಪ್ರಾಣೇಶ್ವರ ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ ನಿಮ್ಮ ತಂದೆಯ ವಿವಾಹ ಕಾಲದಲ್ಲಿ ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯಕರಾಗಿದ್ದರಂತೆ ಈಗ ನಾನು ನಿಮಗೆ ಸಹಾಯಕರಾಗುವೆನು ಪ್ರಾಣೇಶ್ವರಿ ಸುಂದರಿ ಮನೋಹರಿ ಆ ದಿನ ಅತ್ತೆಯವರು ಉಪಾಯವಿಲ್ಲದೆ ಅಸ್ತ್ರಧಾರಣ ಮಾಡಬೇಕಾಗಿತ್ತು ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ಉತ್ತರ ಹೌದೇ ಪ್ರಿಯ ಹಾಗಾದ್ರೆ ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ ಇದನ್ನೊಂದು ಬಾರಿ ಇದೇರಿಸಿ ನೋಡಲಿ ಹಾಗೆ ಆಗಲಿ ಇದೇರಿಸಿ ನೋಡಲಿ ಉತ್ತರ ಉತ್ತರ ಪ್ರಿಯ ಕಣ್ಣಾಲೆ ನಾ ಕಂಡೆ ನಿನ್ನಂದವಾ ನೀಗಿಸಲು ಬಾರೆ ನನ್ನ ದಾಹವಾ ಪ್ರಾಣೇಶ್ವರಿ ಸುಂದರಿ ಚೆನ್ನಾಗಿ ಮಾಡ್ತಿದ್ದೀರಪ್ಪ
ಕಣ್ಣಾರೆ ನಾ ಕಂಡೆ ನಿನ್ನಂದವ ನೀಗಿಸಲು ಬಾರೆ ನನದಾಹವ. ಬಾನಿನ ಮರುಚುಕ್ಕಿ ನೀನಾದರೆ ಬಾನಿನ ಮರುಚುಕ್ಕಿ ನೀನಾದರೆ ಚಂದ್ರನ ಬೆಳಕಲ್ಲಿ ನಾ ತೇಲುವೆ. ಪ್ರಾಣೇಶ್ವರಿ ಬಾನಿನ ಮರುಚುಕ್ಕಿ ನೀನಾದರೆ ಚಂದ್ರನ ಬೆಳಕಲ್ಲಿ ನಾ ಹುಡುಕುವೆ. ಅತಿ ಮಧುರ ದೂರ ನವರಸ ಲೀಲ. ಅತಿ ಮಧುರ ದೂರ ನವರಸ ಲೀಲ. ನಾಚುತ್ತ ನಲಿಯುತ್ತ ನೀ ಬಾರೆ ಚೆಲುವೆ ಕಣ್ಣಾರೆ. ನಾಚುತ್ತ ನಲಿಯುತ್ತ ನೀ ಬಾರೆ ಚೆಲುವೆ ಕಣ್ಣಾರೆ ನಾ ಕಂಡೆ ನಿನ್ನಂದವ ನೀಗಿಸಲು ಬಾರೆ ನನದಾಹವ. ಕಣ್ಣಾರೆ ನಾ ಕಂಡೆ ನಿನ್ನಂದವ. ಪ್ರೇಮದ ಅಲೆಯಲ್ಲಿ ನಿಂತಾರೆ ಪ್ರೀತಿಯ ಸಾಗರದಿ ನಾ ತೇಲುವೆ. ಪ್ರೇಮದ ಅಲೆಯಲ್ಲಿ ನೀ ನಿಂತಾರೆ ಪ್ರೀತಿಯ ಸಾಗರದಿ ನಾ ತೇಲುವೆ. ಸಂವಿಧಾನದಿ ನನ್ನ ತಣಿಸಲು ಬಾ ಚೆಲುವೆ. ಸಂವಿಧಾನದಿ ನನ್ನ ತಣಿಸಲು ಬಾ ಚೆಲುವೆ. ನಾಚುತ್ತ ನಲಿಯುತ್ತ ನೀ ಬಾರೆ ಚೆಲುವೆ. ನಾಚುತ್ತ ನಲಿಯುತ್ತ ನೀ ಬಾರೆ ಚೆಲುವೆ ಕಣ್ಣಾರೆ ನಾ ಕಂಡೆ ನಿನ್ನಂದವ ನೀಗಿಸಲು ಬಾರೆ ನನದಾಹವ. ಕಣ್ಣಾರೆ ನಾ ಕಂಡೆ ನಿನ್ನಂದವ. ಪ್ರಾಣೇಶ್ವರಿ ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗ ರಾಜಲಕ್ಷ್ಮಿ ನಿನ್ನ ಸಖ್ಯರು ಆಯುಧದ ಪುಷ್ಪಗಳಿಂದ ಎರೆಯೇರಿಸು. ರೂಪುಗಣ ರತಿ ಚಂಚಲ ಕಟಕ್ಷ ಬಾಣಗಳನ್ನು ಓಡು. ಮರ್ಮನ ಶಾಹಿನಿ ಈ ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡಬಾರದೆ? ಅಬ್ಬಬ್ಬಾ, ಒಂದೇ ಉಸಿರಿನಲ್ಲಿ ಅದೆಷ್ಟೊಂದು ಪ್ರೇಮದ ಮಾತುಗಳು. ಪ್ರಾಣೇಶ್ವರಿ ಪ್ರಾಣೇಶ್ವರಿ
ಬಂದರೆ ಓರಿನೋಟ ಆಡಿಯಾಟ ಪ್ರೇಮ ಲೋಕದ ರಂಗದಲ್ಲಿ ಓರಿನೋಟ ಆಡಿಯಾಟ ಪ್ರೇಮ ಲೋಕದ ರಂಗದಲ್ಲಿ ನನ್ನ ಪ್ರಾಣ ನನ್ನ ಪ್ರಾಣ ನೀನು ಪ್ರಾಣ ಕೊಡುವ ಬಾಣ. ಸುಂದರಿ ಪ್ರಿಯತಮ, ಈಗಲಾದರೂ ಸಂತೋಷವಾಯಿತು. ಸುಂದರಿ, ಇದು ಉಪವಾಸದ ಸಮಯವಲ್ಲ. ಶಾಂತರಾಗಿ ಸ್ವಾಮಿ, ಅಷ್ಟೊಂದು ಆತುರವೇ? ಓ ಪ್ರೇಮದ ಪೂಜಾರಿ, ಮಾಯಿನ ಮನಸ್ಸು ಸಂಚಾರಿ, ಬಂದಿರಲು ಅಂದದಲ್ಲಿ ಬಂದಿರಲು ಅಂದದಲ್ಲಿ ನಿಂದಿನ ಸಿಂಗಾರಿ. ಓ ಪ್ರೇಮದ ಪೂಜಾರಿ. ಉತ್ತರ, ಇದು ಉಪವಾಸದ ಸಮಯವಲ್ಲ. ಓರ ಯುದ್ಧವು ಒದಗಿರುವುದು. ಆದರೂ ನೀನು ಈಗಲೂ ನಗುತ್ತಿರುವೆಯಲ್ಲ. ಪ್ರಾಣೇಶ್ವರಿ, ಈ ಪ್ರಪಂಚದಲ್ಲಿ ಸೃಷ್ಟಿಕರ್ತನು ಈರುವರೆಂದು ತೋರುವುದು. ಈ ಯುದ್ಧವನ್ನು ನಿರ್ಮಿಸಿದ ಹೃದಯ ಹೀನನಾದ ವಿಜಯ ಬೇರೆ, ಹಾಸ್ಯಮಯ್ಯಾದ ಗಾನಮಯ್ಯಾದ ಚೆಲುವಿನ ತಾರೆಯಾದ ಈ ನನ್ನ ಮುದ್ದು ಮಲ್ಲಿಗೆ ಉತ್ತರೆಯನ್ನು ನಿರ್ಮಿಸಿದ ವಿಧಾತನೇ ಬೇರೆ. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳಿದೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಯಾದ ಗಾನಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿರುವ್ರಿ. ಈಗ ವೀರಪತ್ನಿಯಾದ ವೀರಾಂಗನೆಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವೆ. ಹೋಗುತ್ತರಣ ವೀರ, ಯುದ್ಧವು ನಿನ್ನ ಕ್ಷತ್ರಿಯನ ಧರ್ಮ. ನೀವಾ ಧರ್ಮವನ್ನು ಪಾಲನೆ ಮಾಡಬೇಕಲ್ಲವೇ ಸ್ವಾಮಿ? ಸುಂದರಿ, ಮದನ ಮನೋಹರಿ ಸುಂದರಿ ನಾಹರಿ ಮಧುರಾಶ್ರಿತ ನಯನ ಚಕೋರಿ ಮಂದಗಾಮಿನಿ ಹೃದಯ ವಿಹಾರಿ ನಾಟ್ಯ ಮಯೂರಿ. ಉತ್ತರ, ಮನಗೆಲಿದ ಪ್ರಿಯದರ ಸೇವೋ ರಾಣಿ. ಉತ್ತರ, ಮನಗೆಲಿದ ಪ್ರಿಯದರ ಸೇವೋ ರಾಣಿ ಪುಡಿ ನೋಟವಾಗಿದೆ ನನ್ನ ರಾಣಿ. ಮನಗೆಲಿದ ಪ್ರಿಯದರ ಸೇವೋ ರಾಣಿ. ಬಾನಲ್ಲಿ ಮೂಡಿದ ಆ ಚಂದ್ರಮ ನಮಗಾಗಿ ಕಾದಿದ ಈ ಸಂಭ್ರಮ. ಬಾನಲ್ಲಿ ಮೂಡಿದ ಆ ಚಂದ್ರಮ ನಮಗಾಗಿ ಕಾದಿದ ಈ ಸಂಭ್ರಮ. ಸುರಲೋಕದ ಸುಖ ನಮಗಾಗಿ ಸುರಲೋಕದ ಸುಖ ನಮಗಾಗಿ ಸವಿದೆ ನೀನ ಬಾಳು ಹಿತವಾಗಿ. ಉತ್ತರ, ಸೊಗಸಾಗಿ ಮನಸಾಗಿ ಹಿತವಾಗಿ. ಪ್ರಾಣೇಶ್ವರಿ, ಮನಗೆಲಿದ ಪ್ರಿಯದರ ಸಿಗೋರಾಣಿ. ಮನಗೆಲಿದ ಪ್ರಿಯದರ ಸಿಗೋರಾಣಿ ಕುಡಿ ನೋಟವಾದೀರೆ ನನ್ನ ರಾಣಿ. ನೋಟವಾದೀರೆ ನನ್ನ ರಾಣಿ. ಮನಗೆಲಿದ ಪ್ರಿಯದರ ಸಿಗೋ ರಾಣಿ. ಓ ರಾಣಿ, ಓ ರಾಣಿ. ಉತ್ತರ, ಉತ್ತರ, ಸಂತೋಷ ಚಿತ್ತಳಾಗಿ ನನ್ನನ್ನು ಕಳಿಸಿಕೊಡಬಾರದೆ?
ನನಗೋಸ್ಕರ ಸ್ವಲ್ಪ ದುಃಖಿಸದಿಲ್ಲವೇ ದೇವಿ? ದುಃಖಿಸ್ತಿಲ್ಲ ಸ್ವಾಮಿ. ಅಥವಾ ಪ್ರಶ್ನ ದಾನದಂತೆ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಾರ್ದ ಪತ್ನಿಯು ವೀರಾಂಗನೆ ಎನಿಸಿಕೊಳ್ಳಬಲ್ಲಡೆ. ನಿಮ್ಮ ಕರ್ತವ್ಯದಲ್ಲಿ ನೀವು ಸ್ಥಿರರಾಗಿ ಉತ್ತರೆಯು ತನ್ನ ಭಾಗದ ಕರ್ತವ್ಯವನ್ನು ಸಾಹಸವರ್ಣನೆಯಾಗಿ ನಿರ್ವಹಿಸಿರುವಳು. ಪ್ರಾಣೇಶ್ವರಿ, ಮಂದಾರವು ವೆಬಾ ಸಿಂಧೂರ ರಾಣಿ ಬಾ, ನೀ ನನ್ನ ಪ್ರೇಮದ ಸುಮರಾಣಿ, ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ. ಉತ್ತರ ಮಂದಾರವು ವೆಬಾ ಸಿಂಧೂರ ರಾಣಿ ಬಾ, ನನ್ನ ಪ್ರೇಮದ ಸುಮರಾಣಿ, ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ. ಸಿಂಧೂರ ರಾಣಿ ಬಾ, ನನ್ನ ಪ್ರೇಮದ ಸುಮರಾಣಿ, ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ. ಕಣ್ಣೆರಡು ಕಮಲಗಳು, ಮೂರು ದುಂಬಿಗಳು, ನಾಸಿಕವು ಸಂಪಿಗೆಯೋ, ನಗಲು ಮೂವನವೋ. ಕಣ್ಣೆರಡು ಕಮಲಗಳು, ಮೂಗುಗಳು ದುಂಬಿಗಳು, ನಾಸಿಕವು ಸಂಪಿಗೆಯೋ, ನಗಲು ಮೂವನವೋ. ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಸ ಚೆನ್ನ. ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಸ ಚೆನ್ನ, ನೀನಂದಕ್ಕೆ ಸೋತೆನಾ ಸೋತೆನಾನು. ಮಂದಾರವು ವೆಬಾ ಸಿಂಧೂರ ರಾಣಿ ಬಾ, ನನ್ನ ಪ್ರೇಮದ ಸುಮರಾಣಿ, ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ. ನಿನ್ನಂತರಂಗವಾ ನಾನೆಲ್ಲ ಬಲ್ಲೆನೋ, ನಿಜ ಹೇಳುತ್ತೇನೆ ನನ್ನೊಲವು ಬೇಡವೇ. ಉತ್ತರ ನಿನ್ನಂತರಂಗವಾ ನಾನೆಲ್ಲ ಬಲ್ಲೆನೋ, ನಿಜ ಹೇಳು ದೇವಿಯೇ ನನ್ನೊಲವು ಬೇಡವೇ. ಬಾಯನ್ನ ಪ್ರೇಮದರಸಿ ತೋಳಿಂದ ನನ್ನನ್ನು ಬಳಸಿ, ಬಾಯನ್ನ ಪ್ರೇಮದರಸಿ ತೋಳಿಂದ ನನ್ನನ್ನು ಬಳಸಿ,
ಆನಂದಿಸು ಚುಂಬಿಸು ಹೃದಯವಾಣಿ ಆನಂದಿಸು ಪ್ರೀತಿಸು ಹೃದಯ ರಾಣಿ ಬರವು ಬಾ ಸಿಂಧೂರ ರಾಣಿ ಬಾ ನನ್ನ ಪ್ರೇಮದ ಶಿವರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ಉತ್ತರ ಈಶ್ವರ ಆಹಾ ನಾನು ನೋಡುತ್ತಿರುವುದು ಏನನ್ನು ಸ್ವರ್ಣದ ಪುತ್ಥಳಿಯಲ್ಲಿ ಸೇರಿಸಿದ ಮಾರ್ಧವ ಸಂಪಿಗೆ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ ಈ ಸಂಸಾರ ದುಃಖದ ಮಧ್ಯದಲ್ಲಿ ಸ್ವರ್ಗದ ಆನಂದವನ್ನು ಕೇಳಿ ಧನ್ಯ ಉತ್ತರ ಧನ್ಯ ನೀನು ಆರ್ಯವರ್ತದಲ್ಲಿ ನಾರ್ಯರತ್ನಳ ನೀವು ಕ್ಷತ್ರಿಯರತ್ನರು ಯೋಧವು ನಿಮ್ಮ ಗೌರವ ಕೀರ್ತಿ ಸಂಪತ್ತಲ್ಲವೇ ದೇವ ಪ್ರಾಣೇಶ್ವರಿ ಸುಂದರಿ ರೋಮಾಂಚನ ಈ ದಿನ ಎಷ್ಟೋ ಜನ ವೀರ ಮಾತೆಯರು ವೀರ ಪತ್ನಿಯರು ತಮ್ಮ ಹೃದಯದಲ್ಲಿ ದುಃಖದ ವೇದನೆಯನ್ನು ಅಡಿಸಿಕೊಂಡು ಕಣ್ಣೀರನ್ನು ಭೂಮಿಗೆ ಉದುರಿಸದೆ ಸಾಸುಮುಖಿಯರಾಗಿ ಪದ್ಯಪುತ್ರರಿಂದ ಬೀಳ್ಕೊಂಡಿರುವರು ಅವರಿಗೆ ಯಾವ ಗೌರವ ಇಲ್ಲವೇ ಉತ್ತರ ಇರುವುದು ಸ್ವಾಮಿ. ರಣರಂಗದಲ್ಲಿ ಕಾದಾಡುತ್ತಾ ಸ್ವಾಮಿ ಮಾಡಿದಾಗ ಆತನ ಗೌರವದಿಂದ ದರ್ಪಿತಲಾನಂದದ ಯಾರು? ಶತ್ರುವಿನ ಮಧ್ಯದಲ್ಲಿ ಪುತ್ರನ ಸಾಹಸವನ್ನು ನೀವು ಕೇಳಿ ಆನಂದ ಭಾಷ್ಪವನ್ನು ಸುರಿಸಿದ ಮಾತೆ ಯಾರು? ಪುರುಷನ ಗೌರವವಿ ನಾವೇ ಗೌರವ, ಅದೇ ಅವಳ ಜೀವನ ಸರ್ವಸ್ವವಲ್ಲವೇ ಪ್ರಿಯ? ಪ್ರಾಣೇಶ್ವರಿ, ಇನ್ನು ನನಗೆ ಅನುಜ್ಞೆಯನ್ನು ಪ್ರಾಣೇಶ್ವರಿ, ಹೃದಯೇಶ್ವರಿ, ಬಾನಂದ ಪ್ರೇಮ ರಾಣಿ ಮನಸೆಳೆದ ಕಲಾವಾಣಿ, ಬಾನಂದ ಪ್ರೇಮ ರಾಣಿ. ಉತ್ತರ ಬಾನಂದ ಪ್ರೇಮ
ಮನಸೆಳೆದ ಕಲಾವಾಣಿ ವಾನನ್ನ ಪ್ರೇಮ ರಾಣಿ. ಸಾರಸ ಸುಂದರಿ ಬಾರೆ ಮಾರನ ವಿನಯ ತೋರೆ. ಸಾರಸ ಸುಂದರಿ ಬಾರೆ ಮಾರನ ವಿನಯ ತೋರೆ. ಬರಸೆಳೆದಪ್ಪುವ ಬಾರೆ ಪ್ರಾಣೇಶ್ವರಿ ಸುಂದರಿ ಮನೋಹರಿ ಮನೋಹರ ಬಾನನ್ನ ಪ್ರೇಮ ರಾಣಿ. ಮನಸೆಳೆದ ಕಲಾವಾಣಿ ಬಾನನ್ನ ಪ್ರೇಮ ರಾಣಿ. ಚಂದದಿ ಓಡೋಡಿ ಅಂದದ ಮುಖವನ್ನು ನೋಡಿ ಬಂದೆನು ಚಂದದಿ ಓಡೋಡಿ. ದಾಡುತ್ತ ಬಳಿಗೆ ಬಂದು ಸುಖವನು ಪ್ರೇಮ ರಾಣಿ. ಮನಸೆಳೆದ ಕಲಾವಾಣಿ ಬಾನನ್ನ ಪ್ರೇಮ ರಾಣಿ. ಮನಸೆಳೆದ ಕಲಾವಾಣಿ ಬಾನನ್ನ ಪ್ರೇಮ ರಾಣಿ. ಹೇಳ್ರಿ ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ವೀರರೊಂದು ಸಾರಿ ನೋಡುವೆನು. ದುರ್ಯೋಧನನ ಹಿತಕಾಂಕ್ಷಿಯಿಂದ ಪ್ರಾಣಗಳನ್ನು ತೃಣಪಾಯವಾಗಿ ಪರಿಗಣಿಸಿ ಶಕ್ತಿಯ ಯುದ್ಧವನ್ನು ನನಗೊಂದು ಸಾರಿ ತೋರಿಸು. ನಿನ್ನ ಇಚ್ಛೆ ಅರ್ಜುನ. ಅರ್ಜುನ ಪರಮಾತ್ಮ, ವಿಜಯ ಜವದಳ್ ವೀಕ್ಷಿಸೈ ಮೆರೆವಿ ರಣಭುವಿಯ ಪರಿಯ ವಿಜಯ. ರಣಭೂಮಿಯ ಪರಿಯ ವಿಜಯ. ಮಹಾಭೀಕರ ಜಯ ಧ್ವನಿಕರ ಸಹಸ್ರ ಕೃಪಾಣು ಭಯಂಕರ. ಅರ್ಜುನ, ಮಹಾಭೀಕರ ಜಯ ಧ್ವನಿಪರ ಸಹಸ್ರ ಕೃಪಾಣು ಭಯಂಕರ. ಮಹಾರಥಿಕ ಬಹು ಪದಾಂತಿ ಪರಿವೃತ. ಮಹಾರಥಿಕ ಬಹು ಪದಾಂತಿ ರಚಿತ ಮಹೋಕ್ರಾಂತಿ ಪಟ ಮಹೋಕ್ರಾಂತ ವಿಜಯ. ಶ್ರೀ
ರಣಭೂಮಿಯ ಪರಿಯ ವಿಜಯ. ಅರ್ಜುನ ಅಹಿತ ನಿವಾಹಯುತ ದುರು ಗಜ ಸಹಿತ ವಿಭವ ಮುದಿತ ಕಲಿತ. ಅಹಿತ ನಿವಾಹಯುತ ದುರುಗ ಗಜ ಸಹಿತ ವಿಭವ ಮುದಿತ ಕಲಿತ. ತ್ರಿಗಿನ ರೋಜಿ ಮೂಲ ಮಹಾತ್ಮಿಗಿಲ ತ್ರಿಗಿನ ರೋಜಿ ಮೂಲ ಮಹಾತ್ಮಿಗಿಲ. ವನಿತಾ ಶುಭ ಕವಿತಾ ಧ್ರುವ ಭರಿತ ಪರಿಕಲಿತ. ಧ್ರುವ ಭರಿತ ಗುರು ವಿಷಯ ಪರಿಕಲಿತ. ಧ್ರುವ ಭರಿತ ಗುರು ವಿಷಯ ಪರಿಕಲಿತ ವಿಜಯ. ಜವದಲ್ಲಿ ಕಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ರಣಭೂಮಿಯ ಪರಿಯ ವಿಜಯ. ರಣಭೂಮಿಯ ಪರಿಯ ವಿಜಯ. ಅರ್ಜುನ ಪರಮಾತ್ಮ, ಕೌರವರ ಚದುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉನ್ಮಿಳಿತವಾದ ಸಾಗರದಂತೆ ಕಾಣುತ್ತಿದೆ. ಇತ್ತ ನೋಡು ಪಾರ್ಥ, ದುರ್ಯೋಧನನು ತನಗೆ ಪ್ರಿಯನಾದ ಕರ್ಣ ದುಶ್ಯಾಸನನೊಡನೆ ಅಶ್ವರೂಢನಾಗಿ ಸೇನಾ ರಚನೆಯನ್ನು ಪರಿಪಾಲಿಸುತ್ತಿರುವನು. ಅವನ ಹಿಂದೆ ಸಿಂಧುರಾಜನಾದ ಶಕುನಿ, ಜಯದ್ರಥನ ಬಲಗಡೆ ಒಂದೇ ಚತುರಶ್ವ ರಥದಲ್ಲಿ ಕುಳಿತಿರುವವರೇ ಕೌರವೇಶ್ವರನ 98 ಮಂದಿ ಸಹೋದರರು. ಅವರ ಸಮೂಹದಲ್ಲಿ ದುರ್ಯೋಧನನ ಮಕ್ಕಳು ಸಹ ಇರುವರು. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವವನೇ ಅಶ್ವತ್ಥಾಮ. ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಶೋಭಿತ ರಥದಲ್ಲಿ ಶ್ವೇತವಸನಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವರ ಸೇನಾಧಿಪತಿ ಭೀಷ್ಮನ್. ನೆರೆಗೂದಲಿಂದ ತುಂಬಿದ ಅವನ ಮಸ್ತಕದಲ್ಲಿ ವಜ್ರಖಚಿತವಾದ ಮುಕುಟವು ಬೆಳಗುತ್ತಿರುವುದು. ಇತ್ತ ನೋಡು, ಆತನು ನಿಮ್ಮ ಪೂಜ್ಯ ಪಿತಾಮಹನು, ಭರತ ವಂಶದ ಕೀರ್ತಿ ಜ್ಯೋತಿಯು. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ಒಂದು ಸಾರಿ ವಂದಿಸು ಪಾರ್ಥ. ಇನ್ನಾಗ್ಲೇ ಮಾಧವ. ಭೀಷ್ಮನ್ ಕುರು ಪಿತಾಮಹ, ಇದೋ ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು ದೇವ. ವಾಸುದೇವ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸಮಯ. ವಾಸುದೇವ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನ್ನ ತಿಳಿಸಬಲ್ಲನಾದರೆ ಇದೇನು ಅರ್ಜುನನ ಉತ್ಪಾದನವೇ, ಪತನವೇ ಅಥವಾ ಉತ್ಮಾನವೇ ದೇವ? ಮಿತ್ರ, ಏನಾಯಿತು? ಏಕೆ ವಿಚಲಿತನಾಗಿರುವೆ? ಸಮರಲಿ ಸೆಣಸಾಡನ ಕೃಷ್ಣ, ಸಮರಲಿ ಸೆಣಸಾಡನ ಕೃಷ್ಣ, ಸಮರಲಿ ಸೆಣಸಾಡನ. ಪರಮಾತ್ಮ, ಅರ್ಜುನ, ಸಮರದಿ ಸೆಣಸಾಡನ ಕೃಷ್ಣ, ಸಮರದಿ ಸೆಣಸಾಡನ ಕೃಷ್ಣ, ಸಮರದಿ ಸೆಣಸಾಡನ. ಅರ್ಜುನ, ಗುರು ಬಾಂಧವರ ಚಿರಚೇದಿಕೆನ. ಪರಮಾತ್ಮ, ಅರ್ಜುನ, ಗುರು ಬಾಂಧವರ ಚಿರಚೇದಿಕೆನ. ಗುರು ಬಾಂಧವರ ಚಿರಚೇದಿಕೆನ. ಮತಿಹಿನ ನಾನಾದೆ ಪಥವಗೊಳಿಸೋ ಮನ್ನ. ಮತಿಹಿನ ನಾನಾದೆ ಪಥವಗೊಳಿಸೋ ಸಮರದಿ ಕೃಷ್ಣ, ಸಮರದಿ ಸೆಣಸಾಡನ ಕೃಷ್ಣ, ಸಮರದಿ ಸೆಣಸಾಡನ. ಅರ್ಜುನ, ಜಾರುತ್ತಿದೆ ಗಾಂಡಿಯ
ಸೋಲುತ್ತಿದೆ ಕೈ ಕಾಲು. ಪರಮಾತ್ಮ ಅರ್ಜುನ ಜಾರುತ್ತಿದೆ ಗಾಂಡೀವ್ಯ, ಸೋಲುತ್ತಿದೆ ಕೈ ಕಾಲು. ಜಾರುತ್ತಿದೆ ಗಾಂಡೀವ್ಯ, ಸೋಲುತ್ತಿದೆ ಕೈ ಕಾಲು. ಪಥವಗಾದೆ ಪಥವಗೊಳಿಸೋ ಪಾರ್ಥ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ ಸಮರವಿಸನೆ ಸಾಧನ. ಕೃಷ್ಣ ಸಮರವಿಸನೆ ಸಾಧನ. ಕೃಷ್ಣ ಸಮರವಿಸನೆ ಸಾಧನ. ಸೆಣೆ ಸಾಧನ, ಸೆಣೆ ಸಾಧನ. ಏನು ಹೇಳಲಿ ಕೃಷ್ಣ, ಹಂಗ ಪ್ರಸಂಗಗಳಲ್ಲಿ ಧ್ವಾರಣ ಜ್ವಾಲೆಯು ಬೇಸಿಗೆ ಬಿಸಿಲಿನ ಬೆಂದಂತೆ ಬೆಂದ ತಾವರೆಯಂತೆ ಮುಖವು ಬಾಡುತ್ತಿರುವುದು, ಶರೀರದಲ್ಲಿ ಕಂಪನವು ರೋಮಾಂಚನ ಹುಟ್ಟುತ್ತಿರುವುದು, ಕೈ ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ. ಹೇ ಕೃಷ್ಣ, ನಾನು ನೋಡುತ್ತಿರುವುದೇನು? ಇವರೆಲ್ಲವೂ ನನ್ನ ಬಂಧು ಬಾಂಧವರೇ, ಗುರು ಹಿರಿಯರೇ, ಜ್ಞಾತಿಗಳೇ, ಮಿತ್ರರೇ. ಇವರೆಲ್ಲರ ದಮನೆಗಳಿಂದ ಭರತ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೆಂಬುದನ್ನು ನೀನು ಬಲ್ಲೆಯ? ಅರ್ಜುನ, ಇದೇನಿದು? ಈ ವಿಷಯಾವಸಾರದಲ್ಲಿ ಇಂತಹ ಕಲ್ಮಶಭಾವು ನಿನ್ನಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನರ್ಯನಂತೆ ವರ್ತಿಸುವೆಯ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ನರನೆಂದು ಹೆಸರಾಗಿ ಹೇಡಿ ಎಂಬ ನಿಂದನೆಯನ್ನು ಸಹಿಸಲಾರೆ ನೀನು. ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಪರಮಾತ್ಮ, ಒಂದು ಸಾರಿ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜಾ ಪೀತಾಮಹನು, ಆಚಾರ್ಯ ದ್ರೋಣನು ಅಸ್ತ್ರ ಶಿಕ್ಷಣವನ್ನು ಕೊಟ್ಟ ಗುರು. ಪೂಜಾರ್ಹರಾದ ಇವರ ಮೇಲೆ ಬಾಣವನ್ನು ತೊಡುವುದೇ? ದೇವ, ನನ್ನಿಂದ ಆಗದು, ದೇವ ನನ್ನಿಂದ ಆಗದು. ಗುರು ವಧೆಯಿಂದ ಲಭಿಸಿದ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಜೀವನವಲ್ಲವೇ? ಬಂಧು ಬಾಂಧವರ ರಕ್ತದಿಂದ ತೊಯ್ದು ರಾಜಭೋಗವನ್ನು ಅನುಭವಿಸುವ ಇಚ್ಛೆಯೂ ನನಗಿಲ್ಲ. ಪರಮಾತ್ಮ, ಈ ಯುದ್ಧವೂ ಬೇಡ, ರಥವನ್ನು ಹಿಂತಿರುಗಿಸು ಮಿತ್ರ. ಅರ್ಜುನ, ಈ ಸರ್ಜನ ವಧೆಯೇ ನನಗೆ ಸಮ್ಮತವಲ್ಲ ದೇವ. ಅರ್ಜುನ, ಯಾರನ್ನು ಯಾರು ವಧಿಸುವುದು? ಹಳ್ಳಿಲ್ಲವಾದ ಆತ್ಮವನ್ನು ವಧಿಸುವುದು ಅಸಂಭವ. ಮಾನವನು ಹರಿದು ಹೋದ ಬಟ್ಟೆಯನ್ನು ಬಿಸಿಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಮತ್ತೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮನ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಿಕ್ಯಾದಿ ವ್ಯವಸ್ಥೆಗಳು ಪ್ರಾಪ್ತವಾಗುವಂತೆ ದೇಹಕ್ಕೆ ದೇಹಾಂತರ ಪ್ರಾಪ್ತಿಯು ಸಹಜವಾದದ್ದು. ಪಂಡಿತನಾದನು ಅದರ ಸಲುವಾಗಿ ದುಃಖಿಸುವುದಿಲ್ಲ. ಭೀಷ್ಮ, ದ್ರೋಣ, ನೀನು, ನಾನು ಕೂಡ ಹಿಂದೆ ಅನೇಕ ಸಾರಿ ಜನಿಸಿರುವೆವು, ಮುಂದೆಯೂ ಸಹ ಜನಿಸುವೆವು. ಮೃತ್ಯು, ಜನ್ಮ, ಆತ್ಮದ ಎರಡು ಅವಸಾರದ ಪ್ರವಾಸಗಳು. ಹುಟ್ಟಿದವನಿಗೆ ಮರಣವು, ಮೃತ್ಯುಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿರುವುದು. ಆಗಬೇಕಾಗುವುದಕ್ಕೆ ಮೂಢನತೆ ಚಿಂತಿಸಿ ಫಲವಿಲ್ಲ. ಯುದ್ಧವು ಕ್ಷತ್ರಿಯನ ಧರ್ಮ. ಆ ಧರ್ಮವನ್ನು ಪಾಲನೆ ಮಾಡು ಅರ್ಜುನ. ಜನಾರ್ದನ, ಯುದ್ಧದ ಹೆಸರೆತ್ತಿದರೆ ನನ್ನ ಕೈ ಕಾಲುಗಳು ಕಂಪಿಸುತ್ತಿರುವುದು. ವಾಕ್ಸ್ಫೂರ್ತಿ ಇಲ್ಲ, ಸರ್ವಾಂಗಗಳು ನಿಶ್ಚಿತವಾಗುವು. ಏ ಕರುಣಾಮಯನೇ, ನಾನು ಏಡಿಯಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗಿರುವೆನು. ಹೇಳು ದೇವ, ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ಯಾವ ಧರ್ಮವೂ ಇಲ್ಲವೋ? ಸ್ವಧರ್ಮ ಪಾಲನೆಯಿಂದ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮ ಒಂಬಲವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮ ಯುದ್ಧ. ಈ ಯುದ್ಧದಲ್ಲಿ ನೀನು ನಿವೃತ್ತನಾದರೆ ಸಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ, ಅಕೀರ್ತಿ ಭಾಜನೆನಿಸುವೆ. ನಿನ್ನಂಥ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತ ಘೋರತನವು. ಶತ್ರುಗಳು ಏಡಿ ಎಂದು ಅಳಿಯುವರು, ಆತ್ಮೀಯರು ವಂಚಕನೆಂದು ವಂದಿಸುವರು. ಆದ್ದರಿಂದ ಮನೋವಿಕಾರವನ್ನು ತ್ಯಜಿಸಿ ಸಧರ್ಮವನ್ನು ಪಾಲನೆ ಮಾಡು. ಅಕರ್ಮಣ್ಯನಾದ ಮಾನವನು ಜೀವಂತ ಶವದಿಂದ ಸರ್ವರಿಗೂ ನಿಂದಿತನು, ಸರ್ವರಿಂದ ವರ್ಜಿತನು. ಅಜ್ಞಾನದಿಂದ ನೀನು ಕರ್ಮಭ್ರಷ್ಟನಾಗಬೇಡ ಪಾರ್ಥ. ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಕರ್ಮ ನಾಶವೋ ಅಥವಾ ಧರ್ಮ ರಕ್ಷಣೆಯೋ ದೇವ? ಉಭಯ ಭ್ರಷ್ಟನಾಗದೆ ನನಗೊಂದು ದಾರಿಯನ್ನು ತೋರಿಸು ವಾಸುದೇವ. ಅರ್ಜುನ, ಕರ್ಮವು ಮಾನವನ ರಾಜಮಾರ್ಗ. ನೀನೀಗ ಕರ್ಮ ತತ್ಪರನಾಗು. ಫಲಗಳನ್ನು ಚಿಂತಿಸದೆ ಕರ್ಮವನ್ನು ಆಚರಿಸು.
ಆದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಾಸಕ್ತ ಚಿತ್ತನಾಗಿ ಸಿದ್ಧಿ ಅಸಿದ್ಧಿಗಳನ್ನು ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಅಸ್ತ್ರವನ್ನು ಧರಿಸು, ಕರ್ಮಯೋಗಿ ಎನಿಸು, ಇಹಲೋಕದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ. ವಾಸುದೇವ, ಈ ದಿವ್ಯವಾಣಿಯಿಂದ ನನ್ನ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುವ ನೀನ್ಯಾರು? ಏ ಕರ್ಮಯೋಗಿನ್, ಇಹ ಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಯದಾ ಯದಾ ಹಿ ಧರ್ಮಸ್ಯ ಜ್ಞಾನಿರ್ಭವತಿ ಭಾರತ ಅಭ್ಯುತ್ತಾಮ ಧರ್ಮಸ್ಯ ತದಾತ್ಮಾನಂ ಪ್ರಣಮಾಮ್ಯಹಂ ಪವಿತ್ರಾಣಾಯ ಸಾಧೂನಾ ವಿನಾಶಾಯ ಚತುಷ್ಕೃತಾ ಧರ್ಮ ಸಂಸ್ಥಾಪನಾದಾಯ ಸಂಭಯಾಮಿ ಯುಗೇ ಯುಗೇ ಸಂಭಯಾಮಿ ಯುಗೇ. ಅರ್ಜುನ, ನಾವಿಬ್ಬರು ಅನೇಕ ಸಾರಿ ಇಹಲೋಕದಲ್ಲಿ ಜನ್ಮಗ್ರಹಣ ಮಾಡಿರುವೆವು. ಅದರ ನೆನಪು ನನಗಿರುವುದು, ನಿನಗಿಲ್ಲ. ನಾನು ಜನ್ಮ ಜರಾಯಿತನು, ಅವ್ಯಯಾತ್ಮಕನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಧರ್ಮವು ನಾಶವಾಗುವುದೋ, ಅಧರ್ಮವು ಉದ್ಧಾರ ಆಗುವುದೋ, ಆಗ ನಾನು ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ಈ ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ, ಇದು ಅವತಾರದ ಗುರುತುಗಳು. ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಉತ್ತವನ್ನು ಕರುಣಿಸುವ ಮಹಾಮಹಿಮ. ಅರ್ಜುನ, ನಾನು ಮಾಯಾರೂಪಿ, ಧರಿತ್ರಿ ಎನಿಸಿ ಇಡೀ ಪ್ರಪಂಚವನ್ನೇ ಧಾರಣ ಮಾಡುವೆನು. ಜಲದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯವಾಗಿ ಅವುಗಳ ಶಕ್ತಿಯನ್ನು ಪ್ರದರ್ಶಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ಇಡೀ ಜಗತ್ತನ್ನೇ ಪ್ರಾಪ್ತಿಯಾಗಿರುವೆನು. ಮನೋಬುದ್ಧ ಅಹಂಕಾರದಿಂದ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸಿ ಆತ್ಮವಿಕಾಸದ ರಾಜ ಪತನದಲ್ಲಿ ನಡೆಸುವೆನು. ಬಹುರೂಪಾತ್ಮಕವಾದ ಜಗತ್ತಿನ ಪ್ರಭವ ಪ್ರಳಯಗಳಿಗೆ, ಉದಯ ವಿನಾಶಕ್ಕೆ ನಾನೇ ಕಾರಣನು. ಸರ್ವಶ್ರೇಷ್ಠನು, ಸರ್ವಾಂತರ್ಯಾಮಿಯಾದ ನಾನು ಪರಮ ವಸ್ತು. ನಾನು ದಾರದಲ್ಲಿ ಮಣಿ ಸಮೂಹವನ್ನು ಪೋಣಿಸಲ್ಪಟ್ಟಂತೆ ಇಡೀ ವಿಶ್ವ ಜಗತ್ತು ನನ್ನಲ್ಲಿ ಪ್ರಾಪ್ತವಾಗಿರುವುದು. ನಾನು ನೀರಿನಲ್ಲಿ ರಸಾತ್ಮಕನು. ಸೂರ್ಯಚಂದ್ರರ ಕಾಂತಿಯು ನನ್ನದು. ಮನುಷ್ಯರಲ್ಲಿನ ಪೌರುಷವು ನನ್ನದು. ಸಮಸ್ತ ಭೂತಗಳಿಗೆ ಆದಿಕಾರಣನು ನಾನು. ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಸಾಮವು, ಪರ್ವತಗಳಲ್ಲಿ ಮೇರುವು, ರುದ್ರನಲ್ಲಿ ಶಂಕರನು, ಋಷಿಗಳಲ್ಲಿ ಅಗಣ್ಯ ಅನಂತ ಅಬೋಧ. ಅದರಲ್ಲಷ್ಟು ಅಲ್ಪಾಂಶದಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುವೆವು. ಪರಮಾತ್ಮ, ಈ ದಿವ್ಯವಾಣಿಯಿಂದ ನನ್ನ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಿಸಿಗೊಳಿಸುವ ನೀನ್ಯಾರು? ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವೂ ಹರಿಯಿತು. ಹೇ ಯೋಗೀಶ್ವರ, ನಿನ್ನ ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನಾಗಿ ಮಾಡು ದೇವ. ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನವನ್ನು ಮಾಡು. ನಾನು ಕಾಲ ಸ್ವರೂಪಿ. ನಾನು ಈ ಯುದ್ಧದಲ್ಲಿ ಸಮ್ಮಿಳಿತರಾಗಿರುವ ಯೋಧರನ್ನು ಒಂದೇ ಸಾರಿ ನನ್ನ ಪಾರ್ಶ್ವದಲ್ಲಿ ನನ್ನ ಸಂಹಾರ ಮೂರ್ತಿಯ ದರ್ಶನವನ್ನು ಮಾಡು. ಆಹಾ, ಎಂತಹ ಭಯಾನಕ ರೂಪವಿದು! ಶ್ರೀ ಲಕ್ಷ್ಮೀ ರಮಣ ವೈಕುಂಠವಾಸ ಕ್ಷೀರಸಾಗರ ಶಯನ ನಾರಾಯಣ ಕೃಷ್ಣ ಕೃಷ್ಣ ಕೃಷ್ಣ. ಹೇ ಜನಾರ್ದನ,
ಜಗದೀಶ ನಿನ್ನ ಬೇಡುವೆ ಸ್ವೀಕರಿಸೋ ಮೋರೆಯ ಆಧರಿಸೋ ಜಗದೀಶ. ಆಧರಿಸೋ ಜಗದೀಶ ನಿನ್ನ ಬೇಡುವೆ ಸ್ವೀಕರಿಸೋ ಮೋರೆಯ ಆಧರಿಸೋ ಜಗದೀಶ. ಪರಮಾತ್ಮ ನಂಬಿ ಪೂಜಿಸುವ ಜನರ ಸಂಕಟ ಪರಿಹರಿಸೋ ತಂದೆ ನಂಬಿ ಪೂಜಿಸುವ ಜನರ ಸಂಕಟ ಪರಿಹರಿಸೋ ತಂದೆ ಆಧರಿಸೋ ಜಗದೀಶ ನಿನ್ನ ಬೇಡುವೆ ಸ್ವೀಕರಿಸೋ ಮೋರೆಯ ಆಧರಿಸೋ ಜಗದೀಶ. ಹೇ ವಾಸುದೇವ ಪಾಂಡವ ಕುಲಗಳ ಮಂಗಳ ರೂಪನೆ ಕಾಣುವ ದಿವ್ಯ ಸ್ವರೂಪವಿದೆ. ಪಾಂಡವ ಕುಲಗಳ ಮಂಗಳ ರೂಪನೆ ಕಾಣುವ ದಿವ್ಯ ಸ್ವರೂಪವಿದೆ. ಭವಭಯ ಬಂಧ ವಿಮೋಚನ ಪಾವನ ಚರಣಗಳಿಗೆ ಶಿರಬಾಗುವೆನ. ಭವಭಯ ಬಂಧ ವಿಮೋಚನ ಪಾವನ ಚರಣಗಳಿಗೆ ಶಿರಬಾಗುವೆನ. ಭಕ್ತಲ ವಿಚ್ಚಲ ವೀಕ್ಷಿಪ ಮಾಧವ ನಿನಗತಿಶಯವೇ ಗೋಪಾಲ. ಭಕ್ತಲ ವಿಚ್ಚಲ ವೀಕ್ಷಿಪ ಮಾಧವ ನಿನಗತಿಶಯವೇ ಗೋಪಾಲ. ಚರಣ ದುರಿತ ಅರುಷ ಪರಣ ಚರಣ ದುರಿತ ಅರುಷ ಪರಣ ಚರಣ ಇಡುವೆ ಜಗದೊಡೆಯನ ಚರಣ ಇರುವೆ ಜಗದೊಡೆಯನ ಕಂಡೆ ನಿನ್ನ ವಿಶ್ವರು ಆಧರಿಸೋ ಜಗದೀಶ ನಿನ್ನ ಬೇಡುವೆ ಸ್ವೀಕರಿಸೋ ಮೋರೆಯ ಆಧರಿಸೋ ಜಗದೀಶ. ಕೃಷ್ಣ ಭಯವನ್ನು ಬಿಡು ಪ್ರಾಣತಕ, ನನ್ನ ಗದಾಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನವನ್ನು ಮಾಡು. ಸಾಗರದಲ್ಲಿ ನಾವಿಯನ್ನು ನಡೆಯುವ ಹಾಗೆ ನಿನ್ನ ಹೃದಯವು ಶಾಂತವಾಗಿರಲಿ. ಈ ಯುದ್ಧದಲ್ಲಿ ನಾನು ನಿನಗೆ ಕರ್ಮನಾಗಿರುವೆನು. ಅರ್ಜುನ, ತೆಗೆದುಕೋ ಗಾಂಡೀವವನ್ನು. ಬೇಗ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಆಗಬಹುದು ಆಜ್ಞೆ ಮಾಧವ. ಇದೋ ಗಾಂಡೀವವನ್ನು ಧರಿಸುವೆನು, ಯುದ್ಧಕ್ಕೆ ಸಿದ್ಧನಾಗುವೆನು. ಜಯ ಆತ್ಮಲಿಂಗ ನಿಜ ರೂಪಾಲಿತ ಸುವೆವೋ ಸತತ. ಜಯ ಆತ್ಮಲಿಂಗ ನಿಜ ರೂಪಾಲಿತ ಸುವೆವೋ ಸತತ. दात नीन जगदे विख्याता दात नीन जगदे विख्याता प्रीति तोरो जय मंगलम शुभ मंगलम नित्य मंगलम जय आत्मलिंग निज रूपालित सुवेवो सतता
ಜಯ ಮಂಗಳಾಂಗ ನಿಜ ತೃಂಗಾಯಿತ ಕರಣ ಸುಗುಣ ಜಯ ಮಂಗಳಾಂಗ ನಿಜ ತೃಂಗಾಯಿತ ಕರಣ ಸುಗುಣ ರಂಗಭೂಮಿ ಸಲಗೋ ಶುಭಾಂಗ ರಂಗಭೂಮಿ ಸಲಗೋ ಶುಭಾಂಗ ಅಂಗಜಾರಿ ಜಯ ಮಂಗಳ ಶುಭ ಮಂಗಳ ನಿತ್ಯ ಮಂಗಳ ಜಯ ಆತ್ಮಲಿಂಗ ನಿಜ ಪಾಲಿತ ಶುಭವೋ ಸತತ ಶ್ರೀಮದ್ ರಮಾರಮಣ ಗೋವಿಂದ ಶ್ರೀಕೃಷ್ಣ ಪರಮಾತ್ಮನ ಪಾದಾರ ಗತಿ ಗೋವಿಂದ ಶ್ರೀರಾಮನ ಪಾದಾರ ಗತಿ ಗೋವಿಂದ ಹರಿನಾಮ ಸಂಕೀರ್ತನ ಗೋವಿಂದ ಜೈ ನಮ ಪಾರ್ವತಾಪತಗೆ ಶ್ರೀ ಸಂಡಿರಪ್ಪ ಸ್ವಾಮಿ ಕೃಪಾಭಾಷಿತ ನಾಟಕ ಮಂಡಳಿಕ್ಕೆ ಶ್ರೀ ಸಂಡಿರಪ್ಪ ಸ್ವಾಮಿ ಕೃಪಾಭಾಷಿತ ನಾಟಕ ಮಂಡಳಿಕ್ಕೆ ಏನೇ ಬರಲಿ ಶಾಂತಿ ಶಾಂತಿ ಬಲೋ